ಅವಳನ್ನು ನೋಡಿದ ಪ್ರತಿಯೊಂದು ಕ್ಷಣವೂ ನನಗೆ ಪದಗಳು ಸಾಲದೇ ಹೋಗುತ್ತಿದ್ದವು. ಎಷ್ಟು ಬರೆಯಲು ಯತ್ನಿಸಿದರೂ ಅವಳ ನಗುವಿನ ಹೊಳಪಿಗೆ ಹೋಲಿಕೆ ಸಿಗಲಿಲ್ಲ. ಅವಳ ಕಣ್ಣುಗಳಲ್ಲಿ ಏನೋ ವಿಶಿಷ್ಟ ಮೃದುತ್ವ. ನಾನು ಬರೆದ ಹಾಡುಗಳು ಅವಳನ್ನು ಹೊಗಳುವ ಕೆಲಸವನ್ನೇ ಮರೆತು ಅವಳ ಸೌಂದರ್ಯಕ್ಕೆ ಶರಣಾದಂತೆ ಭಾಸವಾಗುತ್ತಿತ್ತು. ಒಮ್ಮೆ ಊರಿನ ಜಾತ್ರೆಯಲ್ಲಿ ಅವಳು ನೀಲಿ ದಾವಣಿ ಧರಿಸಿ ಬಂದಳು. ಆಕಾಶದಲ್ಲಿ ಮಳೆ ನಿಂತ ನಂತರ ಮೂಡಿದ ಕಾಮನಬಿಲ್ಲು ಕೂಡ ಅವಳನ್ನು ಕಂಡು ಸ್ವಲ್ಪ ಕೆಂಪಾಗಿ ಬಿಟ್ಟಂತಿತ್ತು. ಆ ಕಾಮನಬಿಲ್ಲು ಕೂಡ ನಿನ್ನನ್ನು ಕಂಡು ಕೆಂಪಾಗಿ ಬಿಡುತ್ತದೆ ಎಂದು ನಾನು ನನ್ನ ಡೈರಿಯಲ್ಲಿ ಬರೆದೆ. ಅವಳಿಗೆ ನನ್ನ ಪ್ರೀತಿಯ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ನನ್ನ ಹೃದಯದಲ್ಲಿ ಅವಳು ರಾಜಕುಮಾರಿಯಂತೆ ನೆಲೆಸಿದ್ದಳು. ಅವಳು ಮಾತಾಡಿದರೆ ನನಗೆ ದಿನವೇ ಹಬ್ಬ. ಅವಳು ಮೌನವಾಗಿದ್ದರೆ ನನಗೆ ಆಕಾಶವೇ ಖಾಲಿ. ಒಂದು ದಿನ ಧೈರ್ಯ ಮಾಡಿ ಅವಳ ಮುಂದೆ ನಿಂತೆ. ಕೈಯಲ್ಲಿ ಆ ಡೈರಿ. ಇವು ನಿನಗಾಗಿ ಎಂದು ಹೇಳಿ ಅವಳಿಗೆ ಕೊಟ್ಟೆ. ಅವಳು ಪುಟಗಳನ್ನು ತಿರುಗಿಸುತ್ತಾ ಓದಿದಳು. ಅವಳ ತುಟಿಗಳಲ್ಲಿ ಮೃದುವಾದ ನಗು ಮೂಡಿತು. ನನ್ನನ್ನು ಇಷ್ಟು ಹೊಗಳೋಕೆ ನಿನಗೆ ಪದಗಳು ಸಾಲದಿದ್ದರೂ ನಿನ್ನ ಮನಸ್ಸು ತುಂಬ ಸತ್ಯವಾಗಿದೆ ಎಂದಳು. ಆ ದಿನ ನನಗೆ ತಿಳಿಯಿತು, ಪ್ರೀತಿಗೆ ಅಲಂಕಾರ, ಪದಗಳ ಅವಶ್ಯಕತೆ ಇಲ್ಲ. ನನ್ನ ಹಾಡುಗಳು ಅವಳನ್ನು ಹೊಗಳಲು ಮರೆತಿರಬಹುದು, ಆದರೆ ಅವಳ ಪ್ರೀತಿ ನನ್ನ ಬದುಕನ್ನೇ ಹೊಗಳುವಂತೆ ಮಾಡಿತು.